ಜೆಡಿಎಸ್ ಪಕ್ಷದ ವತಿಯಿಂದ ಮಾರ್ಚ್ ತಿಂಗಳು 15ರವರೆಗೆ ಕಾಲುವೆ ನೀರು ಸರಬರಾಜು ಮಾಡಲು ಆಗ್ರಹಿಸಿ 3/3/2018 ಶನಿವಾರದಂದು ಸಿಂಧನೂರು ತಾಲೂಕಿನಲ್ಲಿ ಹೋರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ ನಾಡಗೌಡ, ಲಿಂಗಪ್ಪ ದಡೇಸುಗೂರು, ಶಿವನಗೌಡ ಗೊರೆಬಾಳ ಇತರರು ಹಾಜರಿದ್ದರು. ಜಾತ್ಯಾತೀತ ಜನತೆಗಳ ವತಿಯಿಂದ ಇದೇ ತಿಂಗಳು ಮಾರ್ಚ್ 15ರವರೆಗೆ ಕೆನಾಲ್ಗೆ ನೀರು ಹರಿಸಬೇಕೆಂದು, ಅದರ ಜೊತೆಗೆ ಹಳ್ಳಗಳಿಗೆ, ಹಳ್ಳದ ದಂಡೆಯಲ್ಲಿರುವಂತಹ ಹಳ್ಳಿಗಳಿಗೂ ಸಹ ಕುಡಿಯುವ ನೀರಿಗಾಗಿ ಅಲ್ಲೂ ಸಹ ನೀರನ್ನು ಹರಿಸಬೇಕಂತ ಹೇಳಿ ಒಂದು ದೊಡ್ಡ ಪ್ರತಿಭಟನೆಯನ್ನ 10:00 ಗಂಟೆಗೆ ನಮ್ಮ ಕಾರ್ಯಾಲಯದಿಂದ ನಡೆದುಕೊಂಡು ಹೋಗಿ ದಣಿ ಸತ್ಯಾಗ್ರಹವನ್ನ ತಹಸೀಲ್ ಕಚೇರಿ ಮುಂದೆ ಮಾಡಲು ತೀರ್ಮಾನಿಸುತ್ತೇವೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ಇಲ್ಲಿಗೆ ಬಂದು ಈ ಪ್ರತಿಭಟನೆಯನ್ನು ಯಶಸ್ವಿ ಮಾಡಬೇಕಾಗಿ ವಿನಂತಿ.